नमस्कार चक्रव्यूह कार्यक्रम के स्वागत नानु सौम्य ನೀವು ಇಲ್ಲಿ ತನಕ ಟಿ ವಿ ವಿಕ್ರಮಾನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಾರ್ಯಕ್ರಮ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯೋಗಿ ಆದಿತ್ಯನಾಥ್ ಶನಿದೇವನಿಂದ ಬೇಕಾದರೂ ತಪ್ಪಿಸ್ಕೊಳ್ಬಹುದು, ಯಮನ ವಿರುದ್ಧ ಸಾವನ್ನೇ ಬೇಕಾದರೂ ಗೆಲ್ಲಬಹುದೇನೋ, ಆದರೆ ಸಮಾಜಘಾತುಕರು ಯೋಗಿ ಕೈಯಿಂದ ತಪ್ಪಿಸಿಕೊಳ್ಳೋಕೆ ಸಾಧ್ಯವೇ ಇಲ್ಲ. ಆಲ್ಟ್ ನ್ಯೂಸ್ನ ಮೊಹಮ್ಮದ್ ಜುಬೈರ್ ನಿಮಗೆ ಗೊತ್ತಿರಬಹುದು ಅನ್ಕೊಳ್ತೀನಿ, ತುಂಬ ಸಲ ಈತನ ಬಗ್ಗೆ ಹೇಳಿದ್ದೀವಿ. ಮೊನ್ನೆ ಮೊನ್ನೆ ಉಡುಪಿ ಕೇಸ್ ಆಯ್ತಲ್ವಾ, ಆಗ ಅದರ ವಿರುದ್ಧ ಧ್ವನಿ ಎತ್ತಿದ ರಶ್ಮಿ ಸಾವಂತ್ ಮನೆಗೆ ಕರ್ನಾಟಕ ಪೊಲೀಸರು ಹೋಗೋದಕ್ಕೆ ಇವನೇ ಕಾರಣ. ಈತನ ಟ್ವೀಟ್ ನಂತರವೇ ಪೊಲೀಸರು ರಶ್ಮಿ ಸಾವಂತ್ ಮನೆಗೆ ಹೋಗಿದ್ದು. ನೂಪುರ್ ಶರ್ಮಾ ಡಿಬೇಟ್ ವಿಡಿಯೋವನ್ನ ಅರ್ಧಂಬರ್ಧ ಹಾಕಿ ಬೆಂಕಿ ಹಚ್ಚಿದ್ದು ಈತನೇ. ಫ್ಯಾಕ್ಟ್ ಚೆಕ್ ಹೆಸರಲ್ಲಿ ಸುಳ್ಳಿನ ಪೆಡ್ಲಿಂಗ್ ಮಾಡೋದು ಇವನ ಕಸುಬು. ಹೀಗೆ ಪದೇ ಪದೇ ಸಮಾಜದಲ್ಲಿ ಬೆಂಕಿ ಹಚ್ಚುವ ಈತ ಅಂಥದ್ದೇ ಮತ್ತೊಂದು ಕೆಲಸ ಮಾಡೋಕೆ ಟ್ರೈ ಮಾಡ್ತಾನೆ. ಅದು ಉತ್ತರ ಪ್ರದೇಶದ ವಿಷಯದಲ್ಲಿ. ಅಲ್ಲಿರೋದು ಯಾರು? ಇವನಂಥ ಬೇಕಾದಷ್ಟು ಮಂದಿಗೆ ಬುದ್ಧಿ ಕಲಿಸಿರೋ ಯೋಗಿ ಆದಿತ್ಯನಾಥ್. ಉತ್ತರ ಪ್ರದೇಶದ ಮುಜಾಫರ್ ನಗರದ ನೇಹಾ ಪಬ್ಲಿಕ್ ಸ್ಕೂಲ್ನಲ್ಲಿ ಒಂದು ಘಟನೆ ನಡೆದಿತ್ತು. ಶಾಲೆಯ ಶಿಕ್ಷಕಿ ತೃಪ್ತಾ ತ್ಯಾಗಿ ಆಕೆ ಅಂಗವಿಕಲೆ ಅಂತ ಹೇಳಲಾಗ್ತಾ ಇದೆ. ಅವರು ಒಬ್ಬ ಮುಸ್ಲಿಂ ಹುಡುಗ ಏನೋ ತಪ್ಪು ಮಾಡಿದ್ದಕ್ಕೆ ಆತನಿಗೆ ಉಳಿದ ಬಾಲಕರಿಂದ ಕಪಾಳ ಮೋಕ್ಷ ಮಾಡಿಸ್ತಾರೆ. ಒಬ್ಬೊಬ್ಬರಾಗಿ ಬಂದು ಮುಸ್ಲಿಂ ವಿದ್ಯಾರ್ಥಿಯ ಕಪಾಳಕ್ಕೆ ಹೊಡೆಯೋದನ್ನ ಬಾಲಕನ ಸಂಬಂಧಿಕರೊಬ್ರು ರೆಕಾರ್ಡ್ ಮಾಡ್ಕೊಂಡಿದ್ರು. ಅದರಲ್ಲಿ ಶಿಕ್ಷಕಿ ಏನ್ ನಿಧಾನ ಹೊಡಿತಿದ್ಯಾ, ಜೋರಾಗಿ ಹೊಡಿ ಅನ್ನೋದು ರೆಕಾರ್ಡ್ ಆಗಿದೆ. ಆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋಕೆ ಶುರುವಾಗತ್ತೆ. ಯುಪಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ನಡೆಸ್ತಾರೆ. ಯಾವಾಗ ವಿಡಿಯೋ ಹೆಚ್ಚೆಚ್ಚು ವೈರಲ್ ಆಯಿತು ಆಗ ಮಕ್ಕಳ ಆಯೋಗ ಎಚ್ಚರಿಕೆ ಕೊಡುತ್ತೆ. ಅಪ್ರಾಪ್ತರಾಗಿರೋ ಕಾರಣ ಗುರುತು ಬಹಿರಂಗ ಮಾಡಬಾರ್ದು ಅಂತ ವಾರ್ನಿಂಗ್ ಕೊಟ್ಟಿತ್ತು. ನಿಜವಾದ ಜರ್ನಲಿಸ್ಟ್ಗಳಿಗೆ ಅದನ್ನು ಹೇಳಬೇಕು ಅಂತ ಇಲ್ಲ. ಒಬ್ಬ ಪತ್ರಕರ್ತನಿಗಿರಬೇಕಾದಂತಹ ಮಿನಿಮಮ್ ಸೆನ್ಸ್ ಅದು. ಆದರೆ ಈ ನಕಲಿ ಪತ್ರಕರ್ತ ಜುಬೈರ್ ಆ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಬ್ಲರ್ ಕೂಡ ಮಾಡದೆ ಹರಿಬಿಡ್ತಾನೆ. ಹೆಂಗಾದರೂ ಮಾಡಿ ಮತ್ತೆ ಬೆಂಕಿ ಹಚ್ಚೋಣ ಅನ್ನೋದು ಇಂಟೆನ್ಷನ್. ಆದರೆ ಉತ್ತರ ಪ್ರದೇಶದಲ್ಲಿ ಇವನ ತಾಳಕ್ಕೆ ತಕ್ಕಂತೆ ಕುಣಿಯೋ ಸರ್ಕಾರ ಇಲ್ಲ, ಅಲ್ಲಿರೋದು ಯೋಗಿ ಸರ್ಕಾರ. ಈತ ಮಾಡಿರೋ ಪೋಸ್ಟ್ ಸಲುವಾಗಿ ಸೆಕ್ಷನ್ 74 ಬಾಲಾಪರಾಧ ಕಾಯ್ದೆಯ ಮಕ್ಕಳ ಆರೈಕೆ ಮತ್ತು ರಕ್ಷಣೆ ಅಡಿಯಲ್ಲಿ ಕೇಸ್ ದಾಖಲಿಸಿದ್ದಾರೆ. ಕೇಸ್ ಬೀಳ್ತಿದ್ದಂತೆ ವಿನಾಕಾರಣ ನನ್ನನ್ನು ಇದರಲ್ಲಿ ಸಿಲುಕಿಸಲಾಗಿದೆ, ಬೇರೆಯವರು ಕೂಡ ಈ ವಿಡಿಯೋ ಹಾಕಿದ್ದಾರೆ, ಆದರೆ ನನ್ನ ಮೇಲೆ ಮಾತ್ರ ಯಾಕೆ ಕ್ರಮ ಅಂತ ಕೇಳ್ತಾನೆ. ಹಾಗಾದ್ರೆ ಬೇರೆಯವರು ಹೇಸಿಗೆ ತಿಂದ್ರೆ ನೀನ್ ತಿಂತೀಯ? ಎಲ್ಲ ರಾಜ್ಯಗಳ ವಿಷಯದಲ್ಲಿ ಆಟ ಆಡ್ದಂಗೆ ಯುಪಿಯಲ್ಲೂ ಆಡೋಕೆ ಹೋದ, ಈಗ ಅನುಭವಿಸ್ತಾ ಇದ್ದಾನೆ. ಇಂಥವರೆಲ್ಲ ಸಾಯುವವರೆಗೂ ಜೈಲಲ್ಲೇ ಕೊಳೆಯೋ ಹಾಗೆ ಮಾಡಬೇಕು, ಅದೇ ಸರಿ. ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.